ತಮಿಳುನಾಡು ರಾಜಕೀಯದಲ್ಲಿ ಮತ್ತಷ್ಟು ಹೈ ಡ್ರಾಮಾ, ಕ್ಷಣಕ್ಕೊಂದು ತಿರುವು ಪಡಿತಾ ಇದೆ ತಮಿಳುನಾಡು ಪಾಲಿಟಿಕ್ಸ್. ರಾಜಕೀಯದಲ್ಲಿ ಮತ್ತಷ್ಟು ಹೈ ಡ್ರಾಮಾ ಇದೆ, ಕ್ಷಣಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ ಅಣ್ಣಾಡಿಎಂಕೆ ಪಕ್ಷದಲ್ಲಿ. ಕ್ಷಣ ಕ್ಷಣಕ್ಕೂ ಹೊಸ ಹೊಸ ಟ್ವಿಸ್ಟ್ ಗಳು ಬರ್ತಾ ಇದೆ. ಇನ್ನು ರೆಸಾರ್ಟ್ ನಲ್ಲೇ ಶಶಿಕಲಾ ಆಂಡ್ ಟೀಮ್ ಬೀಡು ಬಿಟ್ಟಿದೆ, ಆದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಹೊಸ ಹೊಸ ರಾಜಕೀಯ ತಿರುವುಗಳನ್ನ ಇಲ್ಲಿ ಪಡ್ಕೊಳ್ತಾ ಇದೆ. ಮುಂದಿನ ರಾಜಕೀಯ ರಣತಂತ್ರಗಳ ಬಗ್ಗೆ ಶಶಿಕಲಾ ಆಂಡ್ ಟೀಮ್ ಸ್ಕೆಚ್ ಹಾಕೊಳ್ತಾ ಇದೆ, ಯಾವ ರೀತಿ ಹೋಗ್ಬೇಕು ಏನ್ ಮಾಡ್ಬೇಕು ಅನ್ನೋ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯಪಾಲರ ಭೇಟಿಗೆ ಅವಕಾಶ ನೀಡುವವರೆಗೂ ಕೂಡ ರೆಸಾರ್ಟ್ ನಿಂದ ಹೊರ ಹೋಗದೆ ಇರಲು ನಿರ್ಧಾರವನ್ನ ಮಾಡಿದ್ದಾರೆ. 126 ಶಾಸಕರ ಸಹಿಯನ್ನ ಈಗ ಪತ್ರದೊಂದಿಗೆ ಗವರ್ನರ್ ಭೇಟಿ ಮಾಡೋಕೆ ಶಶಿಕಲಾ ಆಪ್ತರು ಕಾದು ಕುಳಿತಿದ್ದಾರೆ. ಗವರ್ನರ್ ಭೇಟಿ ಮಾಡಲು ಅವಕಾಶಕ್ಕಾಗಿ ಶಶಿಕಲಾ ಆಪ್ತರು ಕಾದು ಕುಳಿತಿದ್ದಾರೆ. 126 ಶಾಸಕರ ಸಹಿಯನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಆದ್ರೆ ಇನ್ನು ಶಶಿಕಲಾ ಆಪ್ತ ಶಾಸಕರ ಭೇಟಿಗೆ ಗವರ್ನರ್ ಸಮಯವನ್ನ ನಿಗದಿ ಮಾಡಿಲ್ಲ, ಸಮಯವನ್ನ ಕೊಟ್ಟಿಲ್ಲ. ಅದರ ಜೊತೆಗೆ ಯಾರು ತನ್ನ ವಿರುದ್ಧ ಮಾತನಾಡ್ತಾರೋ ಅಂತವರನ್ನ ಪಕ್ಷದಿಂದ ವಜಾ ಮಾಡ್ತಾ ಇದ್ದಾರೆ ಶಶಿಕಲಾ. ಈಗಾಗಲೇ 11 ಸಂಸದರು, 9 ಶಾಸಕರನ್ನ ಶಶಿಕಲಾ ವಜಾಗೊಳಿಸಿದ್ದಾರೆ. 9 ಶಾಸಕರು ಪನ್ನೀರ್ಸೆಲ್ವಂ ಜೊತೆಗೆ ಗುರುತಿಸಿಕೊಂಡವರು. ತಮಿಳುನಾಡು ರಾಜಕೀಯದಲ್ಲಿ ಮತ್ತಷ್ಟು ಹೈ ಡ್ರಾಮಾ, ಮಗದಷ್ಟು ಟ್ವಿಸ್ಟ್ ಗಳು ಸಿಗ್ತಾ ಇದೆ. ಬರೀ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ತೀನಿ. ನನ್ನ ಸಹೋದ್ಯೋಗಿ ಮಂಜುನಾಥ್ ಈಗ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ನಿಜಕ್ಕೂ ಕೂಡ ತಮಿಳುನಾಡಿನಲ್ಲಿ ಯಾವ ಹಂತಕ್ಕೆ ಬಂದು ತಲುಪಿದೆ ಅಂತ ಇವತ್ತಿನ ರಾಜಕೀಯ ಬೆಳವಣಿಗೆ? ಅರುಣ್, ಏನು ನೋಡಬಹುದು, ಶಶಿಕಲಾ ವಿರುದ್ಧ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಪ್ರಕಟಿಸಿದಾಗ, ಅವರನ್ನ ಅಪರಾಧಿ ಅಂತ ಘೋಷಣೆ ಮಾಡಿದ ಕ್ಷಣ ಅಲ್ಲಿದ್ದ ಬಹುತೇಕ ಜನರಲ್ಲಿ ಒಂದು ಪ್ರಶ್ನೆ ಮೂಡಿತು. ಆ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿತ್ತು. ಪನ್ನೀರ್ಸೆಲ್ವಂ ಅವರೇ ಈಗ ಮುಖ್ಯಮಂತ್ರಿ ಆಗ್ಬಿಡ್ತಾರೆ, ಶಶಿಕಲಾ ಅವರು ಜೈಲಿಗೆ ಹೋದ್ರೆ ಪಕ್ಷಕ್ಕೆ ಬೇರೆ ಯಾರೂ ದಿಕ್ಕಿಲ್ಲ, ಅಣ್ಣಾ ಡಿಎಂಕೆ ಪಕ್ಷಕ್ಕೆ ಪನ್ನೀರ್ಸೆಲ್ವಂ ಅವರೇ ಅಧಿಕೃತವಾಗಿ ಮುಖ್ಯಮಂತ್ರಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆಲೋಚನೆ ಮಾಡ್ತಾ ಇದ್ರು. ಆದ್ರೆ ಶಶಿಕಲಾ ಅವರು ರಾಜಕೀಯವನ್ನ ಮೀರಿದಂತಹ ಒಂದಷ್ಟು ನಿರ್ಧಾರಗಳನ್ನ ಕೈಗೊಂಡು ಇಡೀ ತಮಿಳುನಾಡಿಗೆ ಒಂದು ಶಾಕ್ ಅನ್ನ ನೀಡಿದ್ದಾರೆ. ಅದು ಅಣ್ಣಾ ಡಿಎಂಕೆ ಪಕ್ಷದಲ್ಲಿ ಪನ್ನೀರ್ಸೆಲ್ವಂ ಅವರನ್ನೇ ಪ್ರಾಥಮಿಕ ಪಕ್ಷದ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡೋ ಮೂಲಕ, ಅಂದ್ರೆ ಪಕ್ಷದಿಂದನೇ ಅವರನ್ನ ಉಚ್ಚಾಟನೆ ಮಾಡಿದಾಗ ಅವರಿಗೆ ಯಾವುದೇ ರೀತಿಯಾದಂತಹ ಪಕ್ಷದ ವತಿಯಿಂದ ಸಿಗಬೇಕಾದಂತಹ ಸಚಿವ ಸ್ಥಾನವಾಗಲಿ ಮುಖ್ಯಮಂತ್ರಿ ಸ್ಥಾನವಾಗಲಿ ಯಾವುದು ಕೂಡ ಸಿಗೋದಿಲ್ಲ ಅನ್ನೋದನ್ನ ಅರ್ಥಕೊಂಡಂತಹ ಶಶಿಕಲಾ ಕೇವಲ ಪನ್ನೀರ್ ಒಬ್ಬರನ್ನೇ ಅಲ್ಲ, ಇಡೀ ಅವರ ಪನ್ನೀರ್ಸೆಲ್ವಂ ಅವರ ಬೆಂಬಲಿಗರು ಏನಿದ್ದಾರೆ ಅವ್ರ ಇಡೀ ಟೀಮ್ ಅನ್ನು ಕೂಡ ಈಗ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಅಂದ್ರೆ ಅದರಲ್ಲಿ ಸುಮಾರು 11 ಸಂಸದರು, ಸಚಿವರುಗಳು ಕೂಡ ಇದ್ದಾರೆ. ಸೊ ಈ ಒಂದು ಉಚ್ಚಾಟನೆ ಆಗ್ತಿದ್ದಂತೆ ಪನ್ನೀರ್ಸೆಲ್ವಂ ಅವರು ಒಂದು ಸಭೆಯನ್ನ ಕರೆದು ಬೆಂಬಲಿಗರ ಜೊತೆ ಸಭೆ ನಡೆಸಿ ಏಕಾಏಕಿ ನೇರವಾಗಿ ಅವರು ರೆಸಾರ್ಟ್ನತ್ತ ತೆರಳಿ, ಏನು ರೆಸಾರ್ಟ್ನಲ್ಲಿ ಇರತಕ್ಕಂತಹ 126 ಹೆಚ್ಚು ಶಾಸಕರೇನಿದ್ದಾರೆ ಆ ಶಾಸಕರನ್ನ ಭೇಟಿ ಮಾಡಿ ಅವರನ್ನ ಮನವೊಲಿಸಿ ಅವರನ್ನ ತನ್ನತ್ತ ಸೆಳೆದು ಮುಖ್ಯಮಂತ್ರಿ ಹಾದಿಯನ್ನ ಸುಗಮ ಮಾಡ್ಕೊಳ್ಳೋ ನಿಟ್ಟಲ್ಲಿ ಪನ್ನೀರ್ಸೆಲ್ವಂ ಅವರು ಒಂದು ಪ್ರಯತ್ನವನ್ನು ಪಡೋದಕ್ಕೆ ರೆಸಾರ್ಟ್ಗೆ ಹೋಗ್ತಾರೆ. ಆದ್ರೆ ರೆಸಾರ್ಟ್ ಅಲ್ಲಿ ಅವರಿಗೆ ಗೇಟಿಂದ ಒಳಗಡೆನೂ ಕೂಡ ಬಿಟ್ಟಿಲ್ಲ, ಅವರನ್ನ ಅಷ್ಟು ಟೈಟ್ ಸೆಕ್ಯೂರಿಟಿ ಆಗಿ
ಪನ್ನೀರ್ ಸೆಲ್ವಂ ಟೀಮ್ ಅನ್ನೇ ಹೊರಗಡೆ ನಿಲ್ಸಿರುವಂತದ್ದು. ಆದ್ರೆ ಇನ್ನು ಒಳಗಡೆ ಇರುವಂತಹ ಬೆಳವಣಿಗೆಗಳನ್ನ ನೋಡುವಂತಹದಾದ್ರೆ, ಏನು ಇವಾಗ ಪಳನಿಸ್ವಾಮಿ ಅವರಿಗೆ ಒಂದು ಪಟ್ಟವನ್ನ ನೀಡ್ತಾ ಇದ್ದಾರೆ, ಸಿಎಂ ಪಟ್ಟವನ್ನ, ಅವರನ್ನ ಪಕ್ಷದ ಶಾಸಕಾಂಗದ ನಾಯಕರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಈಗಾಗಲೇ 120 ಶಾಸಕರು, 126 ಶಾಸಕರು ತಾನೂ ಸೇರಿ ಎಲ್ಲರೂ ನಾವು ಸರ್ಕಾರ ರಚನೆಗೆ ಸಿದ್ಧವಾಗಿದ್ದೀವಿ ಅಂತ ಅನ್ಬಿಟ್ಟು ಒಂದು ಪತ್ರವನ್ನ ಮಾಧ್ಯಮಗಳಿಗೂ ಕೂಡ ತೋರಿಸಿ ಹೋಗಿದ್ದಾರೆ. ಈಗ ಇರುವಂತದ್ದು ಅಂಗಳ ರಾಜಭವನದಲ್ಲಿ, ಚೆಂಡು ಈಗ ರಾಜಭವನದ ಅಂಗಳಕ್ಕೆ ಬಂದಿಂತಿದೆ. ಒಂದು ಕಡೆ ಪನ್ನೀರ್ ಸೆಲ್ವಂ ಅವರು ರಾಜಭವನದ ಕದ ತಟ್ಟೋದಕ್ಕೆ ನಿರ್ಧಾರ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಪಳನಿಸ್ವಾಮಿ ಏನಿದ್ದಾರೆ ಶಶಿಕಲಾ ಬಣ, ಅವರು ರಾಜಭವನವನ್ನ ಪ್ರವೇಶ ಮಾಡಿ ರಾಜಭವನ ಒಪ್ಪಿಗೆಯನ್ನ ಪಡೆದು ಅಲ್ಲಿ ತನ್ನ ಶಾಸಕರ ಒಂದು ಬೆಂಬಲ ಏನಿದೆ, ಅವರ ಶಕ್ತಿ ಪ್ರದರ್ಶನ ಏನಿದೆ ಅದನ್ನ ಅವರಿಗೆ ನೀಡಿ ಅಲ್ಲಿ ರಾಜ್ಯಪಾಲರಿಗೆ ಎಲ್ಲ ಮಾಹಿತಿಯನ್ನ ಕೊಟ್ಟು ಸರ್ಕಾರ ರಚನೆಗೆ ಬೇಕಾದಂತಹ ಎಲ್ಲಾ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಕೊಟ್ಟು ಕೇಳ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಏನು ತಮಿಳುನಾಡು ವಿದ್ಯಾಸಾಗರ್ ರಾವ್ ರಾಜ್ಯಪಾಲರೇನಿದ್ದಾರೆ ಅವರು ಯಾವುದೇ ರೀತಿಯಾದಂತಹ ಸಮಯವನ್ನ ಇನ್ನೂ ಕೂಡ ನಿಗದಿ ಮಾಡಿಲ್ಲ. ಬಹುಶಃ ಸಂಜೆ 5 ಗಂಟೆಯ ಬಳಿಕ ಪಳನಿಸ್ವಾಮಿ ಅವರಿಗೆ ಮೊದಲ ಹಂತದಲ್ಲಿ ಅವರು ಸಮಯಾವಕಾಶವನ್ನ ನೀಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿದೆ. ಆದ್ರೆ ಇನ್ನು ರಾಜಭವನದ ಮೂಲಗಳಿಂದ ಅದು ಅಧಿಕೃತವಾಗಿ ಸಿಕ್ಕಿಲ್ಲ. ಅರುಣ್, ಓಕೆ ಮಂಜುನಾಥ್, ನೀವು ಹಾಗೆ ಸಂಪರ್ಕದಲ್ಲಿರಿ. ಒಂದು ಕಡೆ ಪನ್ನೀರ್ಗೆ ಶಶಿಕಲಾ ಶಾಕ್ ಕೊಟ್ಟಿದ್ದಾರೆ, ವಜಾಗೊಳಿಸಿದ್ದಾರೆ. ಪನ್ನೀರ್ ಸೆಲ್ವಂ ಜೊತೆಗೆ ಗುರುತಿಸಿಕೊಂಡಿದ್ದಂತಹ ಎಲ್ಲಾ ನಾಯಕರ ವಜಾ ಅನ್ನ ಈಗ ಶಶಿಕಲಾ ಮಾಡಿದ್ದಾರೆ. ಜೈಲಿಗೆ ಹೋಗುವ ಮುನ್ನ ಮಾಡಿರುವಂತಹ ಕೆಲಸ, ಸೆಲ್ವಂ ಜೊತೆಗೆ ಗುರುತಿಸಿಕೊಂಡಿರುವಂತಹ ನಾಯಕರುಗಳನ್ನ, ಶಾಸಕರುಗಳನ್ನ, ಸಂಸದರುಗಳನ್ನ ವಜಾ ಮಾಡಿರುವುದು. ಸಚಿವ ಪಾಂಡಿರಾಜನ್ ಸೇರಿದಂತೆ ಪನ್ನೀರ್ ಬಣದಲ್ಲಿದ್ದ ಶಾಸಕರು, ಸಚಿವರು, ಸಂಸದರ ವಜಾಗೊಳಿಸಲಾಗಿದೆ. 11 ಸಂಸದರು, 10 ಶಾಸಕರನ್ನ ಈಗ ವಜಾಗೊಳಿಸಿದ್ದಾರೆ. ಆದ್ರೆ ಅವರ ಮನವೊಲಿಸಕ್ಕೋಸ್ಕರ ಪನ್ನೀರ್ ಸೆಲ್ವಂ ಅಂಡ್ ಟೀಮ್ ರೆಸಾರ್ಟ್ ನತ್ತ ಬಂದಿದೆ, ರೆಸಾರ್ಟ್ ನಲ್ಲಿ ಕೂತ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದೆ. ಆದ್ರೆ ರೆಸಾರ್ಟ್ ಒಳಗಡೆಯೂ ಕೂಡ ಅವರನ್ನ ಬಿಟ್ಟಿಲ್ಲ, ಗೇಟ್ ಹತ್ರ ತಡ ಹಿಡಿದಿದ್ದಾರೆ. ಇತ ಶಶಿಕಲಾ ಆಪ್ತ ಶಾಸಕರ ಮನವೊಲಿಸಲು ರೆಸಾರ್ಟ್ಗೆ ಪನ್ನೀರ್ ಸೆಲ್ವಂ ಆಗಮಿಸುತ್ತಾರೆ. ಅಂದ್ರೆ 120 ಶಾಸಕರು ಎಲ್ಲಿದ್ರೋ ಆ ರೆಸಾರ್ಟ್ಗೆ ಆಗಮಿಸ್ತಾರೆ ಪನ್ನೀರ್ ಸೆಲ್ವಂ. ಆದ್ರೆ ಆ ರೆಸಾರ್ಟ್ ನ ಒಳಗಡೆಯೂ ಕೂಡ ಬಿಡ್ತಾ ಇಲ್ಲ, ಪೊಲೀಸ್ ಭದ್ರತೆ ಇದೆ ಅಲ್ಲಿ. ಹಾಗಾಗಿ ಪನ್ನೀರ್ ಸೆಲ್ವಂ ಜೊತೆಗೆ ಗುರುತಿಸಿಕೊಂಡಿರುವಂತಹ ಎಲ್ಲಾ ನಾಯಕರು ಕೂಡ ರೆಸಾರ್ಟ್ ನ ಗೇಟ್ ಬಳಿಯೇ ಕಾದು ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಸದ್ಯಕ್ಕೆ ತಮಿಳುನಾಡಿನಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳು. ಪೊಲೀಸರು ಈಗ ಪನ್ನೀರ್ ಸೆಲ್ವಂ ಜೊತೆಗೆ ಅವರ ಟೀಮ್ ಅನ್ನ ಗೇಟ್ ಬಳಿಯೇ ತಡೆ ಹಿಡಿದಿದ್ದಾರೆ. ಮರಿದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ತೀನಿ. ಮಂಜುನಾಥ್ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜುನಾಥ್, ನಿಜಕ್ಕೂ ಕೂಡ ಪನ್ನೀರ್ ಸೆಲ್ವಂ ಪರಿಸ್ಥಿತಿ, ಒಂದು ಕಡೆ ಶಶಿಕಲಾ ಅವರಿಗೆ ಜೈಲ್ ಆಯಿತು ಅಂದ ತಕ್ಷಣ ಖುಷಿ ಪಟ್ಟಿದ್ರು ಅಂತ ಕಾಣಿಸುತ್ತೆ, ಬಟ್ ಇದೊಂದು ದೊಡ್ಡ ಶಾಕ್ ಅಂತ ಕಾಣಿಸುತ್ತೆ ಪನ್ನೀರ್ ಸೆಲ್ವಂ ಅಂಡ್ ಟೀಮ್ಗೆ. ಖಂಡಿತ ಅರುಣ್, ಯಾಕಂತಂದ್ರೆ ಶಶಿಕಲಾ ಅವರನ್ನ ಪ್ರಧಾನ ಕಾರ್ಯದರ್ಶಿ, ಪಕ್ಷದ AIADMK ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದಾಗ್ಲೇನೆ ಕೂಡ ಅವರು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋದು ಕೂಡ ಆಗಿತ್ತು. ಅದಾದ ನಂತರ ಆದಂತಹ ಬೆಳವಣಿಗೆಗಳಲ್ಲಿ ಏನು ಪನ್ನೀರ್ ಸೆಲ್ವಂ ಏನಿದ್ದಾರೆ, ಅವರು ತನ್ನ ರಾಜೀನಾಮೆ ಸಿಎಂ ಸ್ಥಾನಕ್ಕೆ ಕೊಟ್ಟಂತ ರಾಜೀನಾಮೆಯನ್ನು ಹಿಂಪಡೆದು ನಕ್ಕು ಅನ್ನೋ ಒಂದು ಆಶಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಅದಾದ ನಂತರ ಶಶಿಕಲಾ ಬಣ ಏಕಾಏಕಿ ರೆಸಾರ್ಟ್ಗೆ ಬಂದು ನಿಂತ್ಕೊಳ್ತು. ಆ ರೆಸಾರ್ಟ್ ಯಾವಾಗ ತಲುಪ್ತೋ ಆಗ ಒಂದು ಪನ್ನೀರ್ ಸೆಲ್ವಂ ಅವರು
ಶಶಿಕಲಾ ವಿರುದ್ಧ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ. ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನ ಪಕ್ಷದ ವತಿಯಿಂದ ಈ ತರ ಸಾಕಷ್ಟು ಶಶಿಕಲಾ ವಿರುದ್ಧ ಒಂದಷ್ಟು ಅಸ್ತ್ರಗಳನ್ನ ಒಂದೊಂದಾಗಿ ಬಿಡೋದಕ್ಕೆ ಶುರು ಮಾಡ್ತಾರೆ. ಈಗ ಆ ಒಂದು ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ ಅಂತೀವಲ್ಲ, ಹಾಗೆ ಈಗ ಶಶಿಕಲಾ ಅವರು ಈಗ ಅದೇ ರೀತಿಯಾದಂತಹ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಇಡೀ ಪನ್ನೀರ್ ಸೆಲ್ವಂ ಬಣವನ್ನೇ ಈಗ ಪಕ್ಷದಿನ ಪ್ರಾಥಮಿಕ ಸದಸ್ಯತ್ವದಿಂದ ಕಿಕ್ಔಟ್ ಮಾಡಿರುವಂತದ್ದು ಅರುಣ್. ಬಟ್ ಈಗ ರೆಸಾರ್ಟ್ ಬಳಿ ಯಾವ ರೀತಿಯಾಗಿ ವಾತಾವರಣ ನಿರ್ಮಾಣ ಆಗ್ತಾ ಇದೆ, ಒಳಗಡೆ ಹೋಗೋಕ್ಕೂ ಕೂಡ ಅವಕಾಶ ಕೊಡ್ತಾ ಇಲ್ಲ ಅಂದ್ರೆ ಅಷ್ಟೊಂದು ದ್ವೇಷ ಈಗ ಕಾಣಿಸ್ಕೊಳ್ತಾ ಇದೆಯಾ ಅಂತ. ಅರುಣ್, ಶಶಿಕಲಾ ಮತ್ತು ಪನ್ನೀರ್ ಸೆಲ್ವಂ ಬಣ ಏನಿದೆ ಈ ಸುಪ್ರೀಂ ಕೋರ್ಟ್ ಇವತ್ತಿನ ತೀರ್ಪಿಗೆ ಬರೋದಕ್ಕೂ ಮೊದಲು ಕಳೆದ ಒಂದು ವಾರಗಳಿಂದಲೂ ಕೂಡ ನೋಡ್ತಾ ಇದ್ದೀವಿ, ತಮಿಳುನಾಡಿನಲ್ಲಿ ಶಶಿಕಲಾ ಮತ್ತು ಪನ್ನೀರ್ ಸೆಲ್ವಂ ಟೀಮ್ ಎರಡೂ ಕೂಡ ಸಾಕಷ್ಟು ರೀತಿಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಪ್ರಯತ್ನವನ್ನ ಪಡ್ತಾನೆ ಇದಾವೆ. ಆದ್ರೆ ಇದುವರೆಗೂ ಕೂಡ ಅದು ಸಾಧ್ಯವಾಗಿಲ್ಲ. ಈಗ ಶಶಿಕಲಾ ಅವರು ಅಪರಾಧಿ ಅಂತ ಘೋಷಿಸ ಆದ್ಮೇಲೂ ಕೂಡ ಅವರನ್ನ ಇವತ್ತು ಜೈಲಿಗೂ ಕೂಡ ಕಳಿಸ್ಬೇಕು. ಆದ್ರೆ ಜೈಲಿಗೂ ಹೋಗೋದಕ್ಕೂ ಮೊದಲು ತನ್ನ ವಿರೋಧಿಗಳು ಯಾರ್ಯಾರಿದ್ದಾರೆ ಅವರು ಎಲ್ಲವನ್ನು ಯಾವ ರೀತಿ ಮಣಿಸಬೇಕು, ಯಾವ ರೀತಿ ಅವರನ್ನ ಪಕ್ಷದಿಂದ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಕ್ಕಿದ್ವೋ ಅವನ್ನೆಲ್ಲವನ್ನೂ ಕೂಡ ಕಳೆದು ಅವರಿಗೆ ಒಂದು ರೀತಿಯಾದಂತಹ ಬುದ್ಧಿಯನ್ನ ಕಲಿಸೋ ನಿಟ್ಟಲ್ಲಿ ಶಶಿಕಲಾ ಅವರು ಈ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿರುವಂತದ್ದು ಅದರ ಒಂದು ಭಾಗವಾಗಿ ಈಗ ಹಂಗಾಮಿ ಮುಖ್ಯಮಂತ್ರಿಯಾಗಿರತಕ್ಕಂತಹ ಪನ್ನೀರ್ ಸೆಲ್ವಂ ಅವರನ್ನೇ ರೆಸಾರ್ಟ್ನ ಗೇಟ್ ಹೊರಗಡೆ ನಿಲ್ಲಿಸಿ ಈಗ ಮಾತನಾಡಿಸುವಂತಹ ಪರಿಸ್ಥಿತಿಯನ್ನ ತಂದೊಡ್ಡಿದ್ದಾರೆ. ಜೊತೆಗೆ ಅದೇ ರೆಸಾರ್ಟ್ನಲ್ಲೇ ಕೂಡ ಶಶಿಕಲಾ ಅವರು ತನ್ನ ಬೆಂಬಲಿಗ ಶಾಸಕರೊಂದಿಗೆ ಈಗಲೂ ಕೂಡ ಅದೇ ರೆಸಾರ್ಟ್ನಲ್ಲೂ ಕೂಡ ಉಳ್ಕೊಂಡಿರುವಂತದ್ದು ಅರುಣ್. ಸೊ ಹಾಗಾಗಿ ಮುಂದೆ ಏನಾದರೂ ಒಂದಷ್ಟು ಅನಾಹುತಗಳಾದ್ರೆ ಅಥವಾ ಪನ್ನೀರ್ ಸೆಲ್ವಂ ಬಣ ಮತ್ತು ಶಶಿಕಲಾ ಬಣ ನಡುವೆ ಒಂದು ವೇಳೆ ಏನಾದರೂ ಅಪ್ಪಿತಪ್ಪಿ ಬೀದಿ ಜಗಳ ಶುರು ಆದರೂ ಆಗ್ಬಿಡಬಹುದು ಅನ್ನೋ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ನವರು ಕೂಡ ಯಾರನ್ನು ಕೂಡ ಅಲ್ಲಿ ಒಳಗಡೆ ಬಿಡ್ತಿಲ್ಲ. ಹೀಗಾಗಿ ರಾಜಭವನದ ಒಂದು ಸಮಯ ನಿಗದಿಗೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಒಂದು ವೇಳೆ ರಾಜಭವನ ಏನಾದರೂ ಇವತ್ತು ಸಂಜೆ 5 ಗಂಟೆ ನಂತರ ಏನಾದರೂ ಒಂದು ಸಮಯವನ್ನ ಪರ್ಟಿಕ್ಯುಲರ್ ಆಗಿ ಕೊಟ್ಟಿದ್ದೇ ಆಯ್ತು ಅನ್ನೋದಾದ್ರೆ, ಈಗಾಗಲೇ ತಮಿಳುನಾಡು ಸರ್ಕಾರ ಚೆನ್ನೈನಿಂದ ಸುಮಾರು 4 ಸರ್ಕಾರಿ ಬಸ್ಗಳನ್ನು ಕೂಡ ರೆಸಾರ್ಟ್ನ ಒಳಗಡೆ ಆಲ್ರೆಡಿ ಪೊಲೀಸ್ ಭದ್ರತೆಯಲ್ಲಿ ನಿಲ್ಲಿಸಿರುವಂತದ್ದು. ರಾಜಭವನದ ಅನುಮತಿ ಸಿಕ್ಕಾಕ್ಷಣ ನೇರವಾಗಿ ಸರ್ಕಾರಿ ಬಸ್ಗಳನ್ನ ಹತ್ಕೊಂಡು ಶಾಸಕರು ರಾಜಭವನವನ್ನ ತಲುಪುವಂತದ್ದು ನಿಶ್ಚಿತ ಅರುಣ್. ಆದ್ರೆ ಮಂಜುನಾಥ್, ಒಂದು ಪ್ರಶ್ನೆ ಕಾಡುವುದೇನಂದ್ರೆ ಪನ್ನೀರ್ ಸೆಲ್ವಂ ರೆಸಾರ್ಟ್ಗೆ ತೆರಳ್ತಾರೆ, ಬಟ್ ಯಾವ ಉದ್ದೇಶಕ್ಕೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಅಂದ್ರೆ ಒಂದು ಮನವೊಲಿಸೋಕ, ನಮ್ಮನ್ನ ಬಿಡಬೇಡಿ, ಪ್ರಾಥಮಿಕ ಸದಸ್ಯತ್ವದಿಂದ ಹೊರಗಡೆ ತೆಗಿಬೇಡಿ, ವಜಾ ಮಾಡಬೇಡಿ ಅಂತ ಕೇಳೋಕ, ಅಥವಾ ತಾನೇ ಮುಖ್ಯಮಂತ್ರಿ ಅಂತ ಹೇಳಿ ಅಲ್ಲಿರುವಂತಹ ಶಾಸಕರ ಮನವೊಲಿಸೋಕೆ ಹೋಗ್ತಾ ಇರೋದಾ? ಯಾತಕ್ಕೋಸ್ಕರ ಹೋಗ್ತಾ ಇದ್ದಾರೆ ರೆಸಾರ್ಟ್ಗೆ? ಅರುಣ್, ಅಣ್ಣಾ ಡಿಎಂಕೆ ಪಕ್ಷದ ಒಂದು ನಿಯಮಗಳೇನಿದಾವೆ, ಒಂದು ಕಾಯ್ದೆಗಳು, ಆ ಪಕ್ಷದ ಕಾಯ್ದೆಗಳ ಪ್ರಕಾರ ಯಾರು ಯಾರನ್ನು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಶಶಿಕಲಾ ಅವರು ಈ ರೀತಿಯಾದಂತಹ ಉಚ್ಚಾಟನೀಯ ನಿರ್ಧಾರಗಳನ್ನ ಕೈಗೊಂಡ್ರೂ ಕೂಡ ಅದಕ್ಕೆ ಬೆಲೆ ಇಲ್ಲ ಅಂತ ಅನ್ಬಿಟ್ಟು ಕೆಲವು ಮೂಲಗಳು ಹೇಳ್ತಾ ಇದ್ದಾವೆ. ಆದ್ರೆ ಏನು AIADMK ಪಕ್ಷದ ಅಧ್ಯಕ್ಷರು ಏನಿದ್ದಾರೆ ಇವಾಗ, ಸೆಂಗೋಟಿಯನ್ ಅವರನ್ನ ಶಶಿಕಲಾ ಅವರು ಆಯ್ಕೆ ಮಾಡಿರುವಂತದ್ದು, ಅವರು ಈ ಒಂದು ನಿರ್ಧಾರವನ್ನ ಅಧಿಕೃತವಾಗಿ ಮಾಧ್ಯಮಗಳ ಮುಂದೆ ಪ್ರಕಟ ಮಾಡಿದಾಗಲಷ್ಟೇ ನಾವುಗಳು ಪಕ್ಷದ ಸದಸ್ಯದಿಂದ ಉಚ್ಚಾಟನೆ ಆಗಿದ್ದೀವಿ ಅನ್ನುವಂಥದ್ದು ಪನ್ನೀರ್ ಸೆಲ್ವಂ ಅವರ ಒಂದು ದೃಢ ನಿರ್ಧಾರ ಆಗಿರುವಂಥದ್ದು. ಸೊ ಹಾಗಾಗಿ ಸದ್ಯಕ್ಕೆ ಉಚ್ಚಾಟನೆ ಅನ್ನೋದು ಶಶಿಕಲಾ ಅವರ ನಿರ್ಧಾರವೇ ಹೊರತು ಅದು ಅಧಿಕೃತವಾಗಿ ಇನ್ನು ಪಕ್ಷದಿಂದ ಯಾವುದೇ ರೀತಿಯಾದಂತಹ ಅಧಿಕೃತವಾಗಿ ಹೊರಗಡೆ ಬಂದಿಲ್ಲ ವಿಷಯ. ಸೊ ಹಾಗಾಗಿ ಪನ್ನೀರ್ ಸೆಲ್ವಂ ಅವರು ಏನು ಬೆಂಬಲಿಗ ಶಾಸಕರು ಏನಿದ್ದಾರೆ ಅವರ ಜೊತೆ ಇವಾಗ ರೆಸಾರ್ಟ್ಗೆ ಹೋಗಿರುವಂಥದ್ದು, ಶಶಿಕಲಾ ಬಣದಲ್ಲೂ ಕೂಡ ತನ್ನದೇ ಆದಂತಹ ಒಂದಷ್ಟು ಬೆಂಬಲಿಗರ ಪಡೆ ಕೂಡ ಪನ್ನೀರ್ ಸೆಲ್ವಂ ಅವರಿಗೆ ಇದೆ. ಸೊ ಹಾಗಾಗಿ ಅವರನ್ನ ಹೇಗಾದ್ರೂ ಮಾಡಿ ಮನವೊಲಿಸಿ ಹೊರಗಡೆ ಕರ್ಕೊಂಡು ಬಂದಿದ್ದೇ ಆಯ್ತು ಅನ್ನೋದಾದ್ರೆ ಶಶಿಕಲಾ ಟೀಮ್ಗೆ ಒಂದು ಕಡೆ ಹಿನ್ನಡೆ ಆಗುತ್ತೆ, ಜೊತೆಗೆ ಪನ್ನೀರ್ ಸೆಲ್ವಂ ಅವರ ಬಣಕ್ಕೂ ಕೂಡ ಒಂದು ಕಡೆ ಮುನ್ನಡೆ ಸಿಗುತ್ತೆ. ಸೊ ಹಾಗಾಗಿ ಅವರನ್ನ ಏನು ಪರ್ಟಿಕ್ಯುಲರ್ ಆಗಿ ಪನ್ನೀರ್ ಸೆಲ್ವಂ ಅವರಿಗೆ ಸಂಬಂಧಪಟ್ಟಂತಹ ಬೆಂಬಲಿಗ ಶಾಸಕರೇನಿದ್ದಾರೆ ಅವರನ್ನ ಹೇಗಾದ್ರೂ ಮಾಡಿ ಮನವೊಲಿಸಿ ಹೊರಗಡೆ ಕರ್ಕೊಂಡ್ ಬಂದ್ರೆ ತನ್ನ ಸರ್ಕಾರ ತಾನು ಸರ್ಕಾರವನ್ನ ರಚಿಸೋದಕ್ಕೆ ಬೇಕಾದಂತಹ ಹಾದಿ ಸುಗಮವಾಗಿದೆ ಅನ್ನುವಂತ ನಿಟ್ಟಲ್ಲಿ ಈಗ ಪನ್ನೀರ್ ಸೆಲ್ವಂ ಮತ್ತು ಅವರ ತಂಡ ರೆಸಾರ್ಟ್ಗೆ ತೆರಳಿರುವಂತದ್ದು ಅರುಣ್. ಓಕೆ ಮಂಜುನಾಥ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ರಾಜ್ಯ ರಾಜಕೀಯದಲ್ಲಿ ವಾರದಿಂದ ಡೈರಿಯ ಸುದ್ದಿ ಇತ್ತು, ಈಗ ಅದಕ್ಕೆ ಸಿಡಿ ಸೇರ್ಕೊಂಡಿದೆ. ಸಿಎಂ ಸಿದ್ದರಾಮಯ್ಯ ತಮ್ಮ ಕುರ್ಚಿ ಉಳಿಸಿಕೊಳ್ಳಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ 1000 ಕೋಟಿ ರೂಪಾಯಿ ಕಪ್ಪ ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯ ಆಪ್ತ MLC ಗೋವಿಂದರಾಜು ಅವರ ಮನೆಯಲ್ಲಿ ಸಿಕ್ಕಿರುವ ಡೈರಿನಲ್ಲಿ ಎಲ್ಲ ವಿವರ ಇದೆ ಅನ್ನೋ ಆರೋಪವನ್ನು ನಾನು ಗಂಭೀರವಾಗಿ ಮಾಡಿದ್ದೇನೆ ಅಂತ ಯಡಿಯೂರಪ್ಪ ಹೇಳಿದ್ದಾರೆ. ಮತ್ತೆ ಬಿಜೆಪಿ ಕಚೇರಿಯಲ್ಲಿ ಕೋರ್ ಕಮಿಟಿ ಸಭೆ ನಡೆಸಿದೆ.